ಹಗಲಿರುಳು ನನ್ನಿಂದ ದುಡಿದು ಸಾಲದ ಬಾಧೆಯಲ್ಲಿ ಗತಿ ಕೊಡ್ತಾ ಇದ್ದಾರೆ. ಈ ನಾವು ಬಡತನ ಮಾಡಿ ನಮ್ಮನ್ನು ಕಾಪಾಡುವ ನಿನ್ನಲ್ಲಿ ಕುಡಿಯುವುದಲ್ಲೇ ನಿನ್ನಲ್ಲೇ ಕುಡಿಯಿರಿ. ದೇವರು ಏನಂತ ವರ ಕೊಟ್ಟ ಸಂಜನಾ? ಮೈಗೆಯಲ್ಲಿ ರಕ್ತ ವ್ಯವಸ್ಥೆ ಏನಾಯ್ತು ನಿಮಗೆ? ಹೊಲದಲ್ಲಿ ಜೋಳ ಕಿತ್ತು ತುಂಬಾ ನೀರಡಿಕೆಗಿತ್ತು. ನೀರು ಕುಡಿಯಲು ಕೆರೆಗೆ ಹೋದಾಗ ಜಾರಿ ಬಿದ್ದೆ. ಇದು ಜಾರಿ ಬಿದ್ದ ಕಲಿಯಲ್ಲದ ಕಾಣ್ತಾ ಇದೆ. ಹೇಳಿ ಸ್ವಾಮಿ, ನಿಜ ಹೇಳಿ, ನಿಮ್ಮ ವ್ಯವಸ್ಥೆಗೆ ಯಾರು ಕಾರಣ? ಇಲ್ಲ ಸಂಜನಾ, ನಿಜವಾಗಲೂ ಜಾರಿ ಬಿದ್ದೆ. ಸ್ವಾಮಿ, ನಿಮ್ಮ ಮುಖಕ್ಕೆ ಸುಳ್ಳು ಒಪ್ಪುವುದಿಲ್ಲ, ಸುಳ್ಳು ಒಪ್ಪುವುದಿಲ್ಲ. ನಾನು ಮದುವೆಯಾಗಿನಿಂದ ನಿಮ್ಮ ಮುಖದಲ್ಲಿ ನಗುವನ್ನೇ ಕಂಡಿದ್ದೇನೆ ಹೊರತು ಈ ರೀತಿ ಅವಸ್ಥೆ ಕಂಡಿಲ್ಲ. ನಾನು ನಿಮ್ಮ ಧರ್ಮ ಪತ್ನಿ ಅಲ್ವೇ? ಹೇಳಿ ಸ್ವಾಮಿ, ಅದೇ ಏನಂತ ಹೇಳಲಿ ಸಂಜನಾ, ಏನಂತ ಹೇಳಲಿ? ಈ ಸಲ ಸರಿಯಾಗಿ ಮಳೆ ಆಗದೆ ಇದ್ದುದು ಒಂದು ಬಾವಿ ಬತ್ತಿ ಹೋಗಿದೆ. ಎಂಟು ಫಸಲೆಲ್ಲ ಒಣಗಿ ಹೊಲಕ್ಕೆ ಹೋದ್ರ ಕರಳ ಕಿತ್ತು ಬಂದಂಗ ಮಾಡಿದ ಸಾಲ ಬೇರೆ ದಿನ ದಿನದ ಬಡ್ಡಿ ಬೆಳಿತಾನೆ. ಆ ಸೌಕಾರ ಚಕ್ರವರ್ತಿ ಇನ್ನೊಂದು ವಾರದಾಗ ತಂದೆ ನನ್ನ ಸಾಲವನ್ನು ಕೊಡು, ಇಲ್ಲ ನಿನ್ನ ಹೊಲದ ಪತ್ರಿಕೆ ಸಹಿ ಹಾಕು ಅಂತ ಬಾಯಿಗೆ ಬಂದಿದ್ದೆ. ಇನ್ನೊಂದು ತಿಂಗಳ ಕಾಲ ಅವಕಾಶ ಕೊಡ್ರಿಪ್ಪ ಅಂತ ಕೇಳಿದಕ್ಕೆ ಈ ರೀತಿ ಮೈಯಿಗೆ ಬಾಸುಂಡಿ ಬರಂತ ಹೊಡೆದು ಕಳಿಸಿದ. ಸಾಲದಕ್ಕ ಒಟ್ಟಿದ ಒಂದು ಬನ್ನಿನು ಸುಟ್ಟು ಹಾಕಿ ಬಿಟ್ಟ ಸಂಜನಾ. ಸಮಾಧಾನ ಮಾಡಿಕೊಳ್ಳಿ ಸ್ವಾಮಿ, ಸಮಾಧಾನ ಮಾಡಿಕೊಳ್ಳಿ. ಈಗೆಲ್ಲ ನಾಳೆ ಆದರೂ ನಮ್ಗೆ ಒಳ್ಳೆಯ ಕಾಲ ಬಂದೇ ಬರುತ್ತದೆ. ಈ ವಿಷಯ ನನ್ನ ಮೈತ್ರಿ ಶಶಿಕಾಂತನಿಗೆ ಗೊತ್ತಾದೆ ಆ ಶ್ರೀಮಂತರ ಸೊಕ್ಕನ ಅಡಗಿಸ ಬರಲಿ. ಬೇಡ ಸಂಜನಾ, ಬೇಡ. ಅವನು ಮೊದಲೇ ಕೋಪಿಷ್ಟ. ಅವನು ಏನು ಮಾಡುವುದಕ್ಕೂ ಹೇಸುವುದಿಲ್ಲ. ಅವನಿಗೆ ಈ ವಿಷಯವನ್ನು ತಿಳಿಸಿ ಉರಿಯುವ ಬೆಂಕಿಗೆ ತುಪ್ಪ ಸುರಿಬೇಡ ಸಂಜನಾ, ತುಪ್ಪ ಸುರಿಬೇಡ. ಬಡವನ ಸಿಟ್ಟು ದೌಡಿಗೆ ಮೂಲ. ಆ ಚಕ್ರವರ್ತಿ ಆ ಗರ್ಭ ಶ್ರೀಮಂತ. ಅಂತ ಶ್ರೀಮಂತರನ್ನು ಎದುರು ಹಾಕಿಕೊಂಡು ಈ ಊರಾಗ ಬದುಕುದು ತುಂಬಾ ಕಷ್ಟ ಸಂಜನಾ, ತುಂಬಾ ಕಷ್ಟ. ಎಷ್ಟು ದಿನ ಅಂತ ಆ ಶ್ರೀಮಂತರ ಕಿರುಕುಳ ತಾಳೋದು? ಒಂದಿಲ್ಲ ಒಂದು ದಿನ ಈ ವಿಷಯ ನನ್ನ ಮೈದನಿಗೆ ತಿಳಿಯುತ್ತದೆ. ಸಂಜನಾ, ಅವರಿನ್ನು ಚಿಕ್ಕ ವಯಸ್ಸು, ಓದಿ ದೊಡ್ಡ ವಿದ್ಯಾವಂತರಾಗಲಿ. ಅವಾಗ ನಮಗಿರು ಕಡು ಬಡತನ ದೂರ ಆಗಿ ಈಗಿರುವ ಜಮೀನು ಅಲ್ಲದೆ ಚಕ್ರವರ್ತಿಯಿಂದ ಅನ್ಯಾಯಕ್ಕೆ ಒಳಗಾದ ನಮ್ಮೆಲ್ಲ ಆಸ್ತಿ ಮನೆ ಬಂದೇ ಬರುತ್ತೆ. ನೀನೇನಾದರೂ ಅಪ್ಪಿ ತಪ್ಪಿ ಅವನ ಮುಂದೆ ಹೇಳಿದಾದ್ರೆ ನನ್ನ ಮೇಲೆ ಸಂಜನಾ. ಹೌದು ಸ್ವಾಮಿ, ಓದು ವಯಸ್ಸಿನಲ್ಲಿ ಅವರಿಗೆ ಯಾಕ್ರಿ ಇಂಥ ಗೋಳು? ಈ ಸಂಸಾರದ ಚಿಂತೆ ಏನಿದ್ದರೂ ನಮ್ಮಿಬ್ಬರಲ್ಲಿ. ಸಂಜನಾ, ಎಷ್ಟೇ ಆಗಲಿ ನೀ ನನ್ನ ಸತಿ ಅಲ್ಲವೇ? ನಿನ್ನಂತ ಹೆಂಡತಿಯನ್ನು ಪಡೆಯಬೇಕಾದರೆ ನಾನು ಅದೆಷ್ಟು ಜನ್ಮದ ಪುಣ್ಯ ಮಾಡಿದ್ದೇನೋ ಏನು. ನನ್ನಂತ ಭಾಗ್ಯಶಾಲೆ ಈ ಪ್ರಪಂಚದಲ್ಲಿ ಮತ್ತೊಬ್ಬನಿಲ್ಲ ಕಣೆ. ನಾನು ಅಷ್ಟೇ ರೀ, ನಿಮ್ಮಂತ ಪತಿ ದೇವರು ಪಡಿಬೇಕಾದ್ರೆ ಏನೇನು ಜನ್ಮದಲ್ಲಿ ನಾನೇ ಪುಣ್ಯ ಮಾಡಿದ್ದೇನೆ. ಎಂತ ಬಡತನ ಇದ್ದರೂ ಕೂಡ ಅದರ ಮರೆತು ಹೃದಯದಲ್ಲಿ ಶ್ರೀಮಂತರು ಆಗಿದ್ದೀರಾ. ನಿಮ್ಮಂತ ಪತಿ ಪಡಿಬೇಕಾದ್ರೆ ನಾನೇ ಭಾಗ್ಯವಂತಳು ರೀ, ನಾನೇ ಭಾಗ್ಯವಂತಳು. ನಿಜ ಸಂಜನಾ, ಆ ಸರ್ವಜ್ಞ ಸಾರಿ ಹೋದ ಮಾತು ಸುಳ್ಳಲ್ಲ. ಇಚ್ಛೆ ಅರಿವು ಸತಿ ಇರಲು, ಮೆಚ್ಚಿದಾಗ ಒಲವಿರಲು, ಸ್ವರ್ಗ ಲೋಕಕ್ಕೆ ಕಿಚ್ಚು ಹಚ್ಚಂದ ಸರ್ವಜ್ಞ. ಕ್ಷಣ ಹೊತ್ತು ನಿನ್ನೊಡನೆ ಮಾತನಾಡುತ್ತಿದ್ದರೆ ಈ ಬಡವ ಶ್ರೀಮಂತನಾಗುತ್ತಾನೆ. ನೋವು ನೀರಾಗಿ ಹೋಗಿದೆ. ನೀವು
ಮಾತ್ರ ಮಾತಾಡ್ತಾ ಮಾತಾಡ್ತಾ ಇಲ್ಲೇ ಕೈಗಳಾಗ್ಬಿಡ್ತಿರ್ಬಿಡಿ. ಎಲ್ಲ ನಿನ್ನ ಮಹಿಮೆ ಸಂಜನ. ಇದೇ ಸಂತೋಷ ಸಂದರ್ಭದಲ್ಲಿ ಸುಂದರವಾದ ಗೀತೆಯನ್ನು ಹಾಡಿ ಸುರಲೋಕದಲ್ಲಿರುವ ಇಂದ್ರ ಚಂದ್ರರು ಚಪ್ಪಾಳೆ ತಟ್ಟುವಂತೆ ಒಂದು ಹಾಡನ್ನು ಹಾಡು. ನಿನ್ನ ಸ್ವರ ಕೇಳಿದರೆ ಕೋಗಿಲೆಯು ಕಲಿಯಬೇಕು, ನವಿಲು ನರ್ತಿಸಿ ಗಂಧರ್ವ ಕನ್ಯರು ಗಾಬರಿಯಾಗಬೇಕು. ಇವು ಯಾರೆಂದು ಪರಸ್ಪರೇ ನಾಚುವಂತ ನೀವಿರುವಾಗ ನೀವೇ ಹೇಳಿದ ಕೇಳ್ತಾ ಇದ್ದೀರಾ? ಪ್ರತಿ ದೇವರ ಆಜ್ಞೆ ಮೀರೋದಂತೆ ನೀವೇ ಸುತ್ತಾಗಿ ನನಗಾಗಿ ನಿನಗಾಗಿ ನನಗಾಗಿ ನಿನಗಾಗಿ ಕೊನೆವರೆಗೂ ಬದುಕಬೇಕು ನನ್ನಲ್ಲವೇ ನನ್ನ ಚೆಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀಡು ಸಿಹಿ ಮುತ್ತಿರಾಣಿಗೆ ನೀವಾರನ ಸಲಿಗೆಗೆ ಏನಂದ್ರೆ ಏನು ಕೇಳಿದ್ರಲ್ಲ? ಅಯ್ಯೋ, ಮುತ್ತೊಂದೊಳಗೆ ನಾಚಿಕೆ. ಸಿಹಿ ಮುತ್ತಿ ನನ್ನ ಅತ್ತಿಗೆ, ನೀವಿಬ್ಬರು ಇದೇ ರೀತಿ ಹಾಡಿ ಕುಣಿತಿದ್ದರೆ ಸಾಕ್ಷಾತ್ ಶಿವ ಪಾರ್ವತಿಯರನ್ನು ನೋಡಿದಷ್ಟು ಆನಂದವಾಯಿತು. ಮಧ್ಯದಲ್ಲಿ ಬಂದು ನಿಮ್ಮ ಪ್ರಣಯಕ್ಕೆ ಅಡ್ಡಿ ಮಾಡಿದಕ್ಕೆ ಕ್ಷಮೆ ಇರಲಿ.
ಈ ಬಡಪಾಯಿಗೆ ಆಶೀರ್ವಾದ ಮಾಡಿ. ಇರ್ಲಿ ಬಿಡಪ್ಪ ಮೈದುನ. ಇನ್ನೇನಪ್ಪ ಮೈದುನ, ತುಂಬಾನೇ ಖುಷಿಯಾಗಿದೆಯಲ್ಲ. ಈ ಖುಷಿಯಾಗಿ ಬಲವಾದ ಕಾರಣ ಹೇಳ್ತೀನಿ ಅತ್ತಿಗೆ, ಮೊದಲು ಆಶೀರ್ವಾದ ಮಾಡಿ. ಹೇಳಪ್ಪ, ಆ ದೇವರು ಒಳ್ಳೆಯದು. ಅಣ್ಣ ಅತ್ತಿಗೆ, ಇಂದು ನಡೆದ ಗ್ರಾಮದೇವಿ ಜಾತ್ರೆಯಲ್ಲಿ ನಡೆದ ಜಂಗೀನಿ ಕಾಲಿ ಕುಸ್ತಿಯಲ್ಲಿ ಗೆದ್ದು ಈ ಕಡಗ ತಂದಿದ್ದೆ ನನ್ನ. ಇದರನ್ನು ನಿನ್ನ ಕೈಯಾರೆ ನೀನೇ ತೊಡಿಸು.